ನಾವು ಎಲ್ಲ ಡಿಗ್ರಿ ಮಾಡ್ಕೊಂಡು ಅವತ್ತಿನ ಕಾಲದಲ್ಲೇ ಮಾಡಿ ಸಿಟಿನಲ್ಲೇ ಕೆಲಸದಲ್ಲಿ ಹೋಗಿದ್ವಿ. ಅದೆಲ್ಲ ಬೇಡ, ವ್ಯವಸಾಯನೇ ಮಾಡ್ಕೊಂಡು ಬದುಕಬೇಕು, ತೋರಿಸ್ಬೇಕು ಮಾದರಿಯಾಗಿ ಅಂತೀವಿ ಬಂದ್ವಿ. ಭಗವಂತ ನೀರಿಲ್ಲ, ಸಮಸ್ಯೆ ಆಯ್ತು. ನೀರಂದ್ರೆ ನೀರಿಲ್ವೇ ಇಲ್ಲ ಬಿಡಿ. 1500 ಅಡಿ ಹೋಗಿದ್ದೀನಿ ಅಂತ ಹೇಳಿದ್ನಲ್ಲ ನಿಮಗೆ. ಕುಡಿಯೋಕ್ಕೆ 2,000-2,500 ಲೀಟ್ರ್ ಮಾತ್ರ ಬರ್ತಾ ಇದೆ. ಅದರಲ್ಲೇ ಈ ಕುರಿಗಳಿಗೆ ಮತ್ತು ಮನೆಗೆ ಬಳಕೆ ಮಾಡ್ಕೊತಾ ಇದ್ದೀನಿ ಸರ್. ಅದರಲ್ಲೇ ಮಾಡಿ ಜೀವನ ಮಾಡೋಕ್ಕೆ ಏನು ತೊಂದರೆ ಇಲ್ಲ ಅನ್ಕೊಂಡಿದ್ವಿ. ತೊಂದರೆ ಇಲ್ಲ, ಆರಾಮಾಗಿ ನೋಡಿ. ಒಳ್ಳೆ ನಾಟಿ ಹಸುಗಳು ಇಟ್ಕೊಂಡಿದ್ದೀವಿ. ಮನೆ ತುಂಬ ಹಾಲ್ಗೆ ತೊಂದರೆ ಇಲ್ಲ. ಮನೆ ಆಯಿತು, ಬಾಡಿಗೆ ಮನೆ ಇಲ್ಲ. ಇನ್ನೇನು ಕುರಿ ಒಂದು ಜೀವನ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. 3 ಜನ ಮಕ್ಕಳಿದ್ದಾರೆ. ಎಲ್ಲರೂ ಇಂಟರ್ನ್ಯಾಷನಲ್ ಸ್ಕೂಲಲ್ಲೇ ವಿದ್ಯಾಭ್ಯಾಸ ಮಾಡಿಸಿದ್ದೀವಿ ಅಂತ. ಈಗ ಹಳ್ಳಿಲಿದ್ದರೆ ಗೌರ್ಮೆಂಟ್ ಸ್ಕೂಲೇ ಓದಿಸ್ಬೇಕಪ್ಪ, ಅದಕ್ಕೆ ದುಡ್ಡಿಲ್ಲ ನನಗೆ ಏನು ಅನಿಸಿಲ್ಲ. ನನಗೆ ಅಡಿಕೆ ತೋಟ ಇಲ್ಲಪ್ಪ, ಆ ಸ್ಕೂಲಲ್ಲಿ ಓದ್ಸೋಕ್ಕಲ್ಲ ಅನಿಸಿಲ್ಲ. ಈ ಕುರಿ ಸಾಗಾಣಿಕೆ ಮಾಡ್ಕೊಂಡೆ 3 ಜನ ಮಕ್ಕಳನ್ನು ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲೇ ಓದಿಸಿದ್ದೀನಿ. ನಮಸ್ಕಾರ, ನನ್ನ ಹೆಸರು ಗಂಗಾಧರಯ್ಯ ಅಂತ. ಗಿಡದಪಾಳ್ಯ, ಕೊತ್ಕೆರೆ ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ನಾವು ಕುರಿ ಸಾಗಾಣಿಕೆ ಮಾಡ್ತಾ ಇದ್ದೀವಿ ಸರ್. ನಾವು ಅಲ್ಲಿ 10-15 ವರ್ಷದಿಂದ ಸಾಗಾಣಿಕೆ ಮಾಡ್ತಾ ಇದ್ವಿ. ಹೋದ ವರ್ಷ ಮಳೆಗಾಲ ಜಾಸ್ತಿ ಆಯಿತು. ಸ್ವಲ್ಪ ಮಳೆ ಜಾಸ್ತಿ ಆದಾಗ ಸ್ವಲ್ಪ ಶೆಡ್ಡೆಲ್ಲ ತೇವ ಜಾಸ್ತಿ ಆಯಿತು. ಕಾಲು ಕುಳಿಯೋ ರೋಗ ಮತ್ತು ನೆಗಡಿ, ಕೆಮ್ಮು ಆ ಥರದ್ದೆಲ್ಲ ಸಣ್ಣ ಪುಟ್ಟ ಕಾಯಿಲೆಗಳು ಜಾಸ್ತಿ ಆಗ್ತಾ ಬಂದ್ವಿ. ಆ ಗಮನ ಇಟ್ಕೊಂಡು ಸ್ವಲ್ಪ ಹೈಟೆಕ್ ಶೆಡ್ ಮಾಡೋಣ ಅಂತ ಸ್ವಲ್ಪ ಮಾಡ್ಕೊಂಡ್ವಿ. ಮೊದಲೆಲ್ಲ ಒಂದು 10-20 ಕುರಿ ಸಾಗಾಣಿಕೆ ಮಾಡ್ತಾಯಿದ್ವಿ, ನಾರ್ಮಲಾಗಿ ಸಾಕೊಂಡು ಮಾಡ್ತಾಯಿದ್ವಿ. ಆಗ 3 ತಿಂಗಳಿಗೆ ಬಂದಂಥ ಮರಿಗಳನ್ನ ಮಾರಾಟ ಮಾಡ್ಕೊತಾ ಇದ್ವಿ. ಏನು ನೋಡೋಣ ಅಂತ ತಡಿ ಇಂಥ ಈಗೆಲ್ಲ ಯೂಟ್ಯೂಬ್ ಚಾನಲರು ಅವರು ಇವರು ಆ ಕಡೆ ಈ ಕಡೆ ನೋಡಿದ ರೈತರುಗಳನ್ನೆಲ್ಲ ನೋಡಿದ್ವಿ ನಾವು. ಹಾಗಾಗಿ ಒಂದು ಮರದಿಂದ ಮಾಡ್ತಕ್ಕಂಥ ಒಂದು ಶೆಡ್ ನಿರ್ಮಾಣ ಮಾಡಿದ್ವಿ. ಒಂದು 30ಕ್ಕೆ 25 ಒಂದು ಶೆಡ್ ನಿರ್ಮಾಣ ಮಾಡಿದೆ. ಶೆಡ್ ನಿರ್ಮಾಣ ಮಾಡಿದ ಮೇಲೆ ಯಾವುದೇ ರೀತಿ ನಮಗೆ ಸ್ವಲ್ಪ ಈಸಿ ಅನಿಸ್ತು. ಯಾಕೆಂದರೆ ಕೆಲಸ ಮಾಡಲಿಕ್ಕೆಲ್ಲ ಈಸಿ ಅನಿಸ್ತು. ಹಾಗಾಗಿ ನೋಡಿದಾಗ ಯಾಕೆ ಮಾಡಬಾರ್ದು, ಇನ್ನೊಂದು ಸ್ವಲ್ಪ ಹೆಚ್ಚಿನ ಇನ್ನೊಂದು ದಾಪ್ಗಾಲ್ ಇಟ್ಕೊಂಡು ಎಕ್ಸ್ಟ್ರಾ ಮಾಡೋಣ ಅಂದ್ಬಿಟ್ಟು ಇನ್ನೊಂದು ಕೆಳಗಡೆ ಒಂದು ಶೆಡ್ ನಿರ್ಮಾಣ ಮಾಡಿದ್ದೀನಿ. ಫ್ಲೋರ್ ನೆಲದ ಮ್ಯಾಟು ಇದೆ, ಮರದ ಮ್ಯಾಟು ಇದೆ, ಫೈಬರ್ ಮ್ಯಾಟು ಇದೆ ನನ್ನ ಹತ್ರ. ಎಲ್ಲ ಥರದ್ದು ಮಾಡಿದ್ದೀನಿ ಆ್ಯಕ್ಚುಲಿ. ಯಾಕೆಂದರೆ ನೆಲದಲ್ಲಿ ಏನು ಮಾಡಬೇಕು ಅಂದರೆ ದಿನಕ್ಕೆ 2-3 ಸಲ 2 ಸಲ ಆದರೂ ಕ್ಲೀನಿಂಗ್ ಮಾಡಬೇಕಂತ ವ್ಯವಸ್ಥೆ. ಒಂದು, ಮರಿಗಳು ಮಣ್ಣು ತಿಂದುಬಿಡ್ತವೆ. 2ನೇದಾಗಿ, 3ನೇದಾಗಿ ರೋಗ ರುಜಿನಗಳು ಸ್ವಲ್ಪ ಅಟ್ಯಾಚ್ಮೆಂಟ್ ಇದೆ ಆ್ಯಕ್ಚುಲಿ. ಯಾಕೆ ಅಂದರೆ ದೊಡ್ಡದಾಗಿ ಮಾಡ್ಕೊಂಡ್ರೆ ಅದನ್ನೇ ವಿಸ್ತಾರ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಯಾಕೆಂದರೆ ವಿಸ್ತಾರ ಮಾಡೋಕ್ಕೆ ಜಾಗಗಳು ಸಮಸ್ಯೆ ಮತ್ತು ಬೆಳಗ್ಗೆ ಶೆಡ್ ನಿರ್ಮಾಣ ಮಾಡೋಕ್ಕಾಗಲ್ಲ ಅಷ್ಟೊಂದು. ಈ ಮರದ ಶೆಡ್ಡಲ್ಲಿ ಅಂದರೆ ಗಂಜಲ ಪಿಚ್ಚಿಗೆಲ್ಲ ಕೆಳಗೆ ಆಟೋಮೆಟಿಕ್ಕಾಗಿ ಬೀಳೋದ್ರಿಂದ ವಾರದಲ್ಲಿ ಒಂದು 3 ಡೇಸಲ್ಲಿ ಕ್ಲೀನ್ ಮಾಡಿದ್ರು ತೊಂದರೆ ಇಲ್ಲ. ಕುರಿಗಳದ್ದೇನೋ ಹಿಂದೆ ನಮ್ಮ ತಾತ ಮುತ್ತಾದ ಕಾಲಗಳಲ್ಲಿ ಏನು ಹೈಟೆಕ್ ಶೆಡ್ ಏನು ಇರಲಿಲ್ಲ, ನಾರ್ಮಲ್ಲೇ ಮಾಡ್ತಿದ್ರು. ಈಗ ಈ ಮರದ ಶೆಡ್ಡಲ್ಲಿ ಏನಾಗ್ತದೆ ಅಂದರೆ ಒಂದು ವಾರದಲ್ಲಿ 2-3 ಸಲ ಕ್ಲೀನ್ ಮಾಡಬೇಕಂತ ಪರಿಸ್ಥಿತಿ ಇದೆ. ಯಾರಲ್ಲಿ? ಈ ಮರದ ಶೆಡ್ಡಲ್ಲಿ ಫ್ಲೋರಿಂಗ್ ಮ್ಯಾಟ್, ಅದೇ ಪ್ಲಾಸ್ಟಿಕ್ ಮ್ಯಾಟ್ ಬಂದಿದೆಯಲ್ಲ, ಫೈಬರ್ ಮ್ಯಾಟ್ ಇದೆಯಲ್ಲ, ಅದರಲ್ಲೇನೋ ನನಗೆ ಗೊತ್ತಿಲ್ಲಂಗೆ ಕ್ಲೀನ್ ಮಾಡೇ ಇಲ್ಲ ನಾವಂತೂ. ಬೇರೆ ಏನೋ ಗೊತ್ತಿಲ್ಲ, ಏನೋ ಒಂದು ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡ್ರೆ ಸಾಕು ಅನಿಸ್ತದೆ ನನಗೆ ಗೊತ್ತಿದೆ. ಯಾವುದು ಅದರಲ್ಲಿ ಬಿದೋಗುತ್ತೆ, ಹಂಗೆ ಆಟೋಮೆಟಿಕಾಗಿ ಬಿದೋಗುತ್ತೆ. ಬಿದೋಗುತ್ತೆ. ಈ ಮರದಲ್ಲಿ ಸ್ವಲ್ಪ ಮರ ಹುಡ್ಡ ಮೇಲೆ ನಾವು ಎಲ್ಲ ಕಡೆ ಅಡಿಕೆ ಪಟ್ಟೆ ಮಾಡ್ಕೊಂಡಿದ್ದಾರೆ. ಅಡಿಕೆ ಪಟ್ಟೆಯಲ್ಲಿ ಸ್ವಲ್ಪ ಅದು ಪೆಡ್ಸ್ ಬಂದುಬಿಡ್ತದೆ ಆ್ಯಕ್ಚುಲಿ. ಆ ಪೆಡ್ಸ್ ಬಂದಾಗ ಮರಿಗಳು ಕಾಲು ಸಿಗಾಕೊಳ್ಳೋದು ಮತ್ತು ಕುರಿಗಳು ಸಿಗಾಕೊಳ್ಳೋದು. ನಾವು ಕ್ಲೀನ್ ಮಾಡೋಕ್ಕೂ ಸಮಸ್ಯೆ ಆಗ್ತಾಯಿದೆ. ಅದೊಂಥರ ಉಂಡೆ ಥರ ಇದೆ. ನಾವು ಇದನ್ನು ನೀಲಗಿರಿ ಮರ ತಂದು, ನಮ್ಮದೇ ಮರ ಉಡ್ಡುಗಳಿತ್ತು, ಹಾಗಾಗಿ ನನ್ನದೇ ನೀಲಗಿರಿ ಮರನ ಕಟ್ ಮಾಡಿಸಿ ಮಿಲ್ಲಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಈ ಶೆಡ್ ನಿರ್ಮಾಣ ಒಂದು 25ಕ್ಕೆ 30 ಶೆಡ್ ನಿರ್ಮಾಣ ಮಾಡಿದ್ದೀನಿ. ಇಲ್ಲಿ ತಾಯಿ ಕುರಿಗಳು ಇಟ್ಕೊಂಡಿದ್ದೀನಿ ಆ್ಯಕ್ಚುಲಿ. ಸ್ವಲ್ಪ ಬೆಚ್ಚನಾಗಿ ಇಟ್ಕೊಂಡು ಆ ತಾಯಿ ಕುರಿಗಳನ್ನೆಲ್ಲ ಆಚೆಗೆ ಮೇಯ್ಸೋಕ್ಕೆ ಅಂತ ಹೊರಗಡೆ ಹೋಗ್ತವೆ. ಅದು ತಕ್ಕಂಥ ಪ್ರೊಡಕ್ಷನ್ ಮರಿಗಳು ಯಾವುದೇ ಬಂದು ನಾನು ಇಲ್ಲೇ ಇಟ್ಕೊಳ್ತೀನಿ. 3 ತಿಂಗಳವರೆಗೂ ಒಂದು 15 ದಿವಸ 20 ದಿವಸದವರೆಗೂ ಕೆಳಗಡೆ ಇಟ್ಕೊಳ್ತೀವಿ. ಎಲ್ಲಿ ಆ ಭೂಮಿನಲ್ಲಿ ಇಟ್ಕೊತೀವಿ. ಬೆಚ್ಚಗೆ ಇರ್ತದೆ. ಜೊತೆಗೆ ಏನಾದ್ರು ತಾಯಿ ಕುರಿಗಳಿಗೆ ಸಪ್ರೇಟಾಗಿ ಫುಡ್ ಹಾಕೋದು ಆ ಥರದ್ದೆಲ್ಲ ನೋಡ್ಕೊಳ್ಳೋಕ್ಕೆ ಅಂತ ಕೆಳಗಡೆ ಇಟ್ಕೊತೀವಿ. ಒಂದು 15 ಡೇಸ್ ಆದಮೇಲೆ, ಒಂದು 15-20 ದಿವಸ ಆದಮೇಲೆ ನಾವು ಬೇರೆ ಒಂದು ಹಾಕೋತೀವಿ. ಬೇರೆ ಸಪ್ರೇಟ್ ಮಾಡ್ತೀವಿ. ಬೇರೆ ಕಡೆ ಶೆಡ್ಗೆ ಹಾಕೋತೀವಿ. ಅದನ್ನು ಮಣ್ಣು ತಿನ್ನಲ್ಲ, ನೀಟಾಗಿರ್ತವೆ ಅಂದ್ಬಿಟ್ಟು ಅಲ್ಲ ಸ್ವಲ್ಪ ಬೂಸ ಗೀಸ ಎಲ್ಲ ಚೆಂದಾಗಿ ಆಹಾರನ ನಾವು ಫ್ಲೂ ಮಾಡ್ತೀವಿ. ಸ್ಟಾರ್ಟ್ ಮಾಡ್ತೀವಿ. ಆ ಫ್ಲೂ ಮಾಡ್ತಿದ್ದಂಗೆ ಸ್ವಲ್ಪ ಮಣ್ಣುಗಳು ಜ್ಞಾನ ಆ ಕಡೆಗೆ ಹೋಗ್ತದೆ. ಯಾಕಂದರೆ ಮಣ್ಣು ತಿನ್ನೋ ಕಡೆ ಜ್ಞಾನ ಇರೋಲ್ಲ. ಚೆನ್ನಾಗಿ ಫುಡ್ಗೆ ಆ ಕಡೆ ಬೂಸ ಮತ್ತು ಮುಸ್ಕಿನ ಜೋಳದ ನುಚ್ಚು ಆ ಥರದ್ದೆಲ್ಲ ಇಟ್ಕೊಂಡು ಸ್ವಲ್ಪ ರುಚಿಯಾದ ಆಹಾರಗಳನ್ನ ಕೊಡ್ತೀವಿ. ಹಾಗಾಗಿ ಅವು ಆ ಕಡೆಗೆ ಮಣ್ಣು ತಿನ್ನೋದಕ್ಕೆ ಗಮನ ಹರಿಸ್ತವೆ. ಅಲ್ಲಿಂದ 3 ತಿಂಗಳು ತಾಯಿ ಜೊತೆ ಇರ್ತದೆ. ಅದು ತಾಯಿ ಕುರಿಗಳು ಆಚೆ ಬೆಳಗ್ಗೆ ಹೊತ್ತು ಮೇಲಿಕ್ಕೆ ಹೋಗ್ತವೆ, ಸಂಜೆ ಬಂದಾಗ ಅದ್ರ ಜೊತೆ ಇರ್ತವೆ. ಆಚೆ ಕಳಿಸಲ್ಲ, ಅದ್ರ ಜೊತೆನೇ ಇರ್ತವೆ. 3 ಮಂತ್ಸ್ ಆದಮೇಲೆ ಅದನ್ನು ತೆಗೆದು ತಾಯಿಯಿಂದ ಬೇರ್ಪಡಿಸಿ ನಾನು ಇನ್ನೊಂದು ಶೆಡ್, ಅದೇ ಫೈಬರ್ ಶೆಡ್ ಇದೆಯಲ್ಲ, ಅದಕ್ಕೆ ಹಾಕ್ಕೊತೀವಿ. 3 ತಿಂಗಳಾದಮೇಲೆ ಆವಾಗ ಹೆಣ್ಣುಗಳನ್ನೇ ಬೇರೆ ಮಾಡ್ಕೊತೀವಿ, ಗಂಡುಗಳನ್ನೇ ಬೇರೆ ಮಾಡ್ಕೊತೀವಿ. ಈ ತಾಯಿ ಕುರಿಗಳನ್ನ ಮಾಮೂಲಿ ಕುರಿ ಜೊತೆ ಇರ್ತವೆ. ಅವುಗಳು
ತಿರ್ಗಿ ಮತ್ತೆ ಹಂಗೆ ರೊಟೇಷನ್ ನಡೀತಾ ಇರ್ತದೆ. ನೋಡಿ ಈಗ ಕಾಣಿಸ್ತದೆ, ಒಂದು 25 ಮರಿ ಹಾಕಿದಾವೆ ನೋಡಿ ಕುರಿಗಳು. ಇವೆಲ್ಲ ಈ ನೋಡಿ ಇದರಲ್ಲಿದ್ದಾವೆ. ಇವೆಲ್ಲ ಈಗ 15ರಿಂದ 20 ದಿವಸ ಆಗಿರ್ತಕ್ಕಂಥ ಮರಿಗಳಿವು. ನೋಡಿ ಇದು ಅಲ್ಲೇ 2-2.5 ತಿಂಗಳಾಗಿರೋಂಥ ಮರಿಗಳು ಇಲ್ಲಿದ್ದಾವೆ ನೋಡಿ. ಇದೊಂದು ಗ್ರೂಪಲ್ಲಿ ಹಾಕ್ಕೊಂಡಿದ್ದೀನಿ. ಆ ಪ್ರೆಗ್ನೆನ್ಸಿ ಗುರಿಗಳನ್ನೆಲ್ಲ ಆ ಗ್ರೂಪಲ್ಲಿ ಹಾಕ್ಕೊಂಡಿರ್ತೀನಿ ನಾನು. ಆ್ಯಕ್ಚುಲಿ ಈ ಕಡೆ ಸೈಡ್ ಹಾಕ್ಕೊಂಡಿರ್ತೀನಿ. ಈ ನೋಡಿ ಇದೆ ಈಗಾಗಲೇ ಇನ್ನೊಂದು ತಿಂಗಳು ಒಂದು ಮಂತ್ ಕಳ್ತಿದ್ದಂಗೆ ಇದನ್ನು ಹೈಟೆಕ್ ಸೈಡ್ಗೆ ಹಾಕೋತೀನಿ. ಈ ಮರಿಗಳು ಇಲ್ಲಿಗೆ ಹಾಕತ್ತೀನಿ. ಇನ್ನೊಂದು ಅಷ್ಟೊತ್ತಿಗೆ ಇನ್ನೊಂದು 20 ಪ್ರೊಡಕ್ಷನ್ಸ್ ಆಗಿ ಸಣ್ಣ ಮರಿಗಳು ಇರ್ತಾವಲ್ಲ, ಅದು ಇಲ್ಲೇ ಉಳಿಸ್ಕೊಂಡು ಅದ್ರ ಜೊತೆಗೆ ಇನ್ನು ಮಿಕ್ಕಿದ ಮರಿಗಳನ್ನ ಅಲ್ಲಿ ಹಾಕತ್ತೀವಿ. ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ಆ ಕಟಾವ್ ಲೆವೆಲ್ಗೆ ಅಲ್ಲಿ ಹಾಕ್ಕೊಂಡಿದ್ದೀವಿ. ಎಲ್ಲಿಗೆ ಇನ್ನೊಂದು ಕೆಳಗಡೆ ಶೆಡ್ ಎಲ್ಲ ಇದೆ. ನಿರ್ವಹಣೆ ಎಲ್ಲ ನಾವೇ ಏನು ಈ ಮರಿಗಳಿಗೆ ಇಲ್ಲೇ ರಾಗಿ ಹುಲ್ಲು, ಉಳ್ಳಿ ಒಟ್ಟು, ರಸಮೇವು, ಜೋಳದ ಕಡ್ಡಿ ಈ ಥರದ್ದೆಲ್ಲ ಪುಡಿ ಮಾಡಿ ನಮ್ಮಲ್ಲಿ ಏನಿತ್ತು ಅದನ್ನೆಲ್ಲನೂ ಕೊಡ್ತಾಯಿದ್ದೀವಿ. ನಾವು ಹಾಕ್ತೀವಿ. ಮುಸ್ಕಿನ ಜೋಳ ಬೆಳ್ಕೊತಾ ಇದ್ವಿ. ನಮಗೆ ಮಳೆ ಆಧಾರಿತ ಬೆಳೆಗಳನ್ನ ಮಾತ್ರ ಬೆಳೀತಾ ಇರೋದು. ನೀರಾವರಿ ರೈತ. ನಮಗೆಲ್ಲಿ ಬೋರ್ವೆಲ್ಲಲ್ಲಿ ನೀರಿಲ್ಲ. ನನಗೆ ಒಂದು 10 ಬೋರ್ ಕೊರೆಸಿ ನೀರಿಲ್ದಲೆ ಈಗ ಮಳೆ ಆಧಾರಿತ ಬೆಳೆಗಳನ್ನೇ ನಾವು ಸ್ಟೋರೇಜ್ ಮಾಡ್ಕೊಂಡು ನಾವು ಇದನ್ನ ಉಪಯೋಗ ಮಾಡ್ತಾ ಇದ್ದೀವಿ. ರಾಗಿ ಹುಲ್ ಬೆಳ್ಕೊತೀವಿ ನಾವು ಸ್ವಂತ. ಮುಸ್ಕಿನ ಜೋಳದ ಕಡ್ಡಿ ಬೆಳ್ಕೊತೀವಿ. ಮುಸ್ಕಿನ ಜೋಳ ಬೆಳೀತಾವಲ್ಲ ಅದನ್ನೇ ರಸಮೇವು ಮಾಡ್ಕೊತಾ ಇದ್ದೀವಿ. ನಾವೇ ರಸಮೇವು ಮಾಡ್ಕೊತಾ ಇದ್ದೀವಿ. ಜೊತೆಗೆ ಎಣ್ಣೆ ಹಂಗೆ ಹಾಕ್ತೀವಿ. ಒಂದೊಂದು ಟೈಮಲ್ಲಿ ನೋಡ್ತೀವಿ ರಸಮೇವನು ಸ್ಟೋರೇಜ್. ಈಗ ಮಳೆ ಬಂದುಬಿಡ್ತದೆ ಅವತ್ತು, ಅವಾಗಿಲ್ಲ ಅಂದಾಗ ರಸಮೇವನ್ನ ಹಾಡ್ಕೊತೀವಿ. ಇಲ್ಲಿ ಮಿಕ್ಕಿದ ಟೈಮಲ್ಲಿ ಇದನ್ನೇ ಒಣ ಹುಲ್ಲು 1 ಟೈಮ್ 2 ಟೈಮ್ ಒಣ ಹುಲ್ಲು ಕೊಡ್ತೀವಿ. ಇದೊಂದು ಟೈಮಲ್ಲಿ ರಸಮೇವು ಕೊಟ್ಕೊತೀವಿ. 3 ಟೈಮ್ ಕೊಡ್ತೀವಿ ಸರ್. ಅದು ರೋಗಗಳು ನಮ್ಮಲ್ಲಿ ನನಗೆ ಗೊತ್ತಿದ್ದಂಗೆ ನಮಗೆ ಯಾವುದು ಆ ಥರದ ಕಾಲು ಕೊಳೆಯೋ ರೋಗ ಜಾಸ್ತಿ ಕಂಡು ಬರ್ತಿಲ್ಲ ನನ್ನ ಬಂದು. ಆಮೇಲೆ ನೆಗಡಿ ಕೆಮ್ಮು ಈ ಮಳೆಗಾಲಗಳಲ್ಲಿ ಅಂದರೆ ಆ ಥರದ್ದು ನನಗೆ ಶೆಡ್ಗಳಲ್ಲಿ ಆ ಥರದ್ದೇನು ಬಂದೇ ಇಲ್ಲ ಅನ್ಸ್ಕೊಂಡಿದ್ದೀನಿ. ಅಂದಿಲ್ಲ. ಆದರೂ ನಾವು ET, HS ಮತ್ತು PPRನ ನಾವು ಆ ಸರ್ಕಾರಿ ಹಾಸ್ಪಿಟ್ಲೇ ಡಾಕ್ಟರ್ ದರ್ಶನ್ ಅಂತ ಇದ್ದಾರೆ ನಮ್ಮ ಲೋಕಲ್ನಲ್ಲಿ. ಅವ್ರ ಪಾಪ ಸ್ಪಂದಿಸ್ತಾರೆ. ಯಾವುದೇ ಕ್ಷಣದಲ್ಲಿ ಫೋನ್ ಮಾಡಿದ್ರು ಬಂದು ನಮ್ಮ ಹತ್ರ ಬಂದು ಸ್ಪಂದಿಸ್ತಾರೆ. ಮಾಮೂಲಿ ಒಂದು ಇಲ್ಲ ಸರ್, ಪಾಪ ಫೋನ್ ಮಾಡಿದ್ರೆ ನಮ್ಮ ಹತ್ರ ಬಂದುಬಿಡ್ತಾರೆ. ಪಾಪ ಓಡ್ಬಿಡ್ತಾರೆ. ಏನು ತೊಂದರೆ ಇಲ್ಲ ಪಾಪ. ಅವ್ರು ಯಾವ ರಾತ್ರಿ ಹೊತ್ತು ಫೋನ್ ಮಾಡಿದ್ರು ಬರ್ತಾರೆ. ಏನು ತೊಂದರೆ ಇಲ್ಲ. ಯಾವ ಮರಿ ಹಾಕೋಕ್ಕೆ ಸಮಸ್ಯೆ ಆಗ್ತು ಅಂದಾಗ ಸಣ್ಣ ಪುಟ್ಟ ನಾವೇ ನೋಡ್ಕೊತೀವಿ. ಮರಿ ಹಾಕೋದು ಮತ್ತು ಜೊತೆಗೆ ಇಂಜೆಕ್ಷನ್ಸು ಅಳಮುಳೆಲ್ಲ ನೋಡ್ಕೊತೀವಿ. ಎಮರ್ಜೆನ್ಸಿ ಕೇಸ್ ತೀರಾ ಆಗಿಲ್ಲ ಅನ್ನೋ ಟೈಮಲ್ಲಿ ಡಾಕ್ಟ್ರೇ ಪಾಪ ಇಲ್ಲಿ ಸ್ಪಾಟಿಗೆ ಬಂದು ಡಾಕ್ಟರ್ ದರ್ಶನ್ ಅಂತ ಇಲ್ಲಿದ್ದಾರೆ. ಫೋನ್ ಮಾಡಿದ್ರೆ ಪಾಪ ಬಂದು ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೆ. ತೊಂದರೆ ಇಲ್ಲ. ಅದು ಅವ್ರ ಕಡೆ ಸರ್ಕಾರಿ ಹಾಸ್ಪಿಟ್ಲಿಂದ ನಮಗೆ ಯಾವುದೇ ವ್ಯಾಕ್ಸಿನ್ ಆಗಲಿ ಎಲ್ಲನೂ ಅವ್ರ ಪಾಪ ನಾವೇನು ಪರ್ಚೇಸ್ ಏನು ಮಾಡೋಂಗಿಲ್ಲ. ನಾವು ಹೇಳಿದ್ರೆ ಸಾಕು. ನಾವು ಡೈರಿ ಮಾಡಿಕೊಂಡು ಮೇಂಟೈನ್ ಮಾಡ್ತೀವಿ. ನೋಡಪ್ಪ ಈಗ HS ಹಾಕಿದ್ದೀವಿ, PPR ಹಾಕಿದ್ದೀವಿ, ET ಮಾಡಿದ್ದೀವಿ. ಈಗ ವರ್ಮ್ಸ್ಗೆ ಜಂತುನಾಶಕ ಹಾಕ್ತೀವಿ ಜಂತುನಾಶಕಗಳನ್ನ ಹಾಕ್ತೀವಿ ನಾವು. ಜಂತುನಾಶಕ ಹಾಕಿದಾಗ ನಾವೊಂದೆಲ್ಲ ಬಡ್ಕೊಂಡ್ರೆ ನಾವೆಲ್ಲ ಡೈರಿ ಮೇಂಟೈನ್ ಮಾಡ್ಕೋಬೇಕು. ಒಂದು ಮಂಡಳಿ ಇಟ್ಕೋಬೇಕು ನಾವು. ಇಂಥ ದಿವಸ ನಾನು ಜಂತುನಾಶಕ ಹಾಕ್ತೆ 3 ಮಂತ್ಸ್ಗೊಂದ್ಸಲ ಜಂತುನಾಶಕಗಳನ್ನ ಕೊಡ್ತಾ ಇರ್ತೀವಿ. ಹಾಕೋತೀವಿ. ಅವರು ಡಾಕ್ಟ್ರಿಗೆ ಸರ್ ಈ ತಿಂಗಳಲ್ಲಿ PPR ಹಾಕ್ಬೇಕು ಸರ್, ಈ ತಿಂಗಳಲ್ಲಿ HS ಮಾಡ್ಬೇಕು ಸರ್, ಈ ತಿಂಗಳಲ್ಲಿ ET ಹಾಕಬೇಕು ಅಂದರೆ ಅವ್ರು ಏನು ತೊಂದರೆ ಇಲ್ಲ, ಅದು ಹಾಕ್ತೀವಿ. ಯಾವ ಬ್ಲೂಟನ್ಗೂ ಆ ಥರದ್ದೆಲ್ಲ ಇಲ್ಲೇನು ನನಗೆ ಗೊತ್ತಿದಂಗೆ ಯಾವುದೂ ಬಂದಿಲ್ಲ. ನಮ್ಮಲ್ಲಿ ಬಂದಿಲ್ಲ. ಬಂದರೆ ಮಳೆಗಾಲದಲ್ಲಿ ಕಾಲ್ದು ನೆಗಡಿ ಕೆಮ್ಮು ಜ್ವರ ಏನಾದ್ರು ಫುಡ್ ವೇರಿಯೇಷನ್ ಆದಾಗ ಹೊಟ್ಟೆ ಉಬ್ರ ಆ ಥರದ್ದು ಬೇದಿ ಆ ಥರದ್ದು ಬಂದಿದೆ ಹೊರತು. ಬಟ್ ಆ ಥರದ್ದೇನು ಕಾಯಿಲೆಗಳು ನಾವು ನೋಡಿಲ್ಲ ಕಣಮ್ಮ. ಹೋದ ವರ್ಷ ಸ್ವಲ್ಪ ಮಳೆಗಾಲದಲ್ಲಿ ಈ ಕಾಲು ಸಂದಿ ಮಳೆ ಜಾಸ್ತಿ ಆಗಿ ಗೊರ್ಸು ಸ್ವಲ್ಪ ಏನೋ ಕೊಳೆ ಥರ ಆಗಿತ್ತು. ಅದು ಮಾಮೂಲಿ ಡಾಕ್ಟ್ರು ಮೆಡಿಸಿನ್ ಮಾಡಿದ್ರು ಏನು ತೊಂದರೆ ಅನಿಸ್ಲಿಲ್ಲ. ಏನು ಅಂಥ ಸಿವಿಯರ್ ಆಗಿಲ್ಲ ಸರ್. ಇದು ಈಗ 25-30 ಶೆಡ್ ಇದೆ. ಇದು ನಾನು ಗುಜ್ರಿನಲ್ಲೇ ಐಟಮ್ ತೊಗೊಂಡು ಮಾಡಿದ್ದೆ ಸ್ವಲ್ಪ. ಆಲ್ಮೋಸ್ಟ್ ಇಲ್ಲೇ ಲೋಕಲ್ ಹುಡುಗರನ್ನೇ ಲೋಕಲ್ ವೆಲ್ಡರ್ಗಳು ಇದ್ದಾರಲ್ಲ ಅವ್ರಿಗೆ ನಾನೇ ಪ್ಲ್ಯಾನ್ ಕೊಟ್ಕೊಂಡು ಹಿಂಗೆ ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಂಡಿದ್ದನ್ನು ನಾನೇ ಲೋಕಲಲ್ಲೇ ಮಾಡಿದ್ದೆ. ಒಂದು 5 ಲಕ್ಷ ಆಗಿತ್ತು ಶೆಡ್. ಹೌದು, ನೆಲದ್ದು ಏನು 3 ಶೆಡ್. ಅವಾಗೆಲ್ಲ ಏನು ಇಟ್ಕೆದಲ್ಲೇ ಮಾಡ್ಕೊಂಡಿದ್ವಲ್ಲಮ್ಮ. ಶೀಟ್ ಹಾಕೊಂಡು ಮಣ್ಣಿನ ಶೀಟ್ಗೆ ಅದೆಲ್ಲ ಒಂದು 50,000 ಮಾಡ್ಕೊಂಡಿದ್ವಿ ನಾವು. ಒಂದು 50-60,000 ಮಾಡ್ಕೊಂಡಿದ್ವಿ ಅಲ್ಲಿ. ಅವಾಗೆಲ್ಲ ಗೊತ್ತಲ್ಲ ಹೆಂಚು ಶೀಟ್ ಎಲ್ಲ ಹಾಕೊಂಡು ಮಾಡ್ಕೊಂಡಿದ್ವಿ. ಇತ್ತೀಚೆಗೆ ಸ್ವಲ್ಪ ಇದೊಂದು ಹೋದಾಗ ಮರ ನಂದೇ ಇತ್ತು. ಈ ಗುಜರಿನಲ್ಲಿ ಮಿಕ್ಕಿದೆಲ್ಲ ಐಟಮ್ ನಂದೇ ಇತ್ತು. ಕೆಳಗಡೆ ಕ್ಯೂರಿಂಗು ಅದೆಲ್ಲ ನಾವೇ ಮಾಡ್ಕೊಂಡಿರೋದ್ರಿಂದ 5 ಲಕ್ಷ ಆಗಿತ್ತು ಅವಾಗ. ಬೆಳಗ್ಗೆ ನಾವೊಂದು 5 ಗಂಟೆಗೆ ಇರೋಳ್ತಾರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ. ನಾವು ನಮ್ಮ ಮನೆಯವರು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಎಲ್ಲ ಜೊತೆಲಿ ಇದ್ದೀವಿ. ನಾವು 4 ಜನ ಜೊತೆಲಿ ಇದ್ದೀವಿ. ನಾವು 2 ಫ್ಯಾಮಿಲಿ ಜೊತೆಲಿ ಇದ್ದೀವಿ. ನಮಗೆ 3 ಜನ ಮಕ್ಕಳು ಇಬ್ಬರಿಂದ. ಎಲ್ಲರೂ ಒಬ್ಬ ಡಿಗ್ರಿ ಮುಗಿಸೋನೆ, ಇನ್ನೊಬ್ಬ 8th ಸ್ಟ್ಯಾಂಡರ್ಡ್ ಮಾಡ್ತಾನೆ, ಇನ್ನೊಬ್ಬ 7th ಸ್ಟ್ಯಾಂಡರ್ಡ್ ಮಾಡ್ತಾನೆ. ಎಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ ಹೋಗ್ತಾನೆ. ಯಾರು ಇಲ್ಲ. ಬೆಳಗ್ಗೆ ಏನು ಮಾಡಿದ್ರೆ ನಮ್ಮ ಮನೆಯವರು ಏನು ಮಾಡ್ತಾರೆ, ಮೇವು ಹಾಕೋ 6 ಗಂಟೆಯಿಂದ 8 ಗಂಟೆ ಅಷ್ಟರೊಳಗಡೆ ಮೇವು ಹಾಕೋ ಕಾರ್ಯಕ್ರಮಗಳೆಲ್ಲ ಮುಗಿಸ್ತೀವಿ ನಾವು.
8 ಗಂಟೆಗೆ ಬೆಳಗ್ಗೆ ತಾಯಿ ಕುರಿಗಳಿಗೆ ಒಂದು 300 ಗ್ರಾಮ್ 200ರಿಂದ 300 ಗ್ರಾಮಷ್ಟು ಏನಾದ್ರು ಫೀಡ್ ಮಾಡ್ತೀವಿ. ಜೋಳ ಇರ್ಬೋದು, ಹುಳಿಕಾಳು ಇರ್ಬೋದು, ಬೂಸ ಇರ್ಬೋದು, ಆ ಥರದ್ದು ನೋಡ್ಕೊಂಡು ಹಾಕ್ತೀವಿ ಸರ್ ನಾವು. ಫೀಡ್ ಮಾಡ್ತೀವಿ ಯಾವಾಗಲೇ ಬೆಳಗ್ಗೆ ತಾಯಿ ಕುರಿಗಳಿಗೆ ಮಾತ್ರ. ಪ್ರೆಗ್ನೆನ್ಸಿ ಕುರಿಗಳಿಗೆ ಏನು ಕೊಡೋಲ್ಲ ನಾವು, ಆ್ಯಕ್ಚುಲಿ ಕೊಡೋಲ್ಲ. ಆಚೆ ಮೇಯ್ಕೊಂಬಂದಿರೋದೇ ಅಷ್ಟೇ ಕ್ಲೋಸ್ ಮಾಡ್ತೀವಿ. ಸಂಜೆ ಏನು ಮಾಡ್ತೀವಿ ಅಂದರೆ ಇದನ್ನು ಸಂಜೆನೂ ಒಂದು 100 ಗ್ರಾಮ್ ಫೀಡ್ ಮಾಡ್ತೀವಿ ತಾಯಿ ಕುರಿಗಳಿಗೆ. 100-200 ಗ್ರಾಮ್ ಫೀಡ್ ಮಾಡ್ತೀವಿ. ಬೆಳಗ್ಗೆನೂ 200 ಗ್ರಾಮ್ ಫೀಡ್ ಮಾಡ್ತೀವಿ. ಇದ್ರ ಟೈಮಲ್ಲಿ ರಸಮೇವು ಹಾಕಿರ್ತೀವಿ. ಆಚೆಗೆ ಹೋಗಿ ಮೇಯ್ಕೊಂಬಂದಿರೋ ಸಂಜೆ ಬಂದು ಎಲ್ಲ ಕುರಿಗಳು, ಎಲ್ಲ ಟೋಟಲಿ ಕುರಿಗಳು ಸಂಜೆ 6 ಗಂಟೆಗೆ ಬರ್ತವೆ. 12 ಗಂಟೆಗೆ ಹೋಗಿ 6 ಗಂಟೆಗೆ ಬರ್ತವೆ. ಅವನ್ನ ರಸಮೇವು ತಿಂತವೆ. ಅವಕ್ಕೆ ಎಲ್ಲ ಕುರಿಗಳಿಗೂ ರಸಮೇವು ಹಾಕಿರ್ತೀವಿ, ತಿಂತವೆ. ಇನ್ನು ತಾಯಿ ಕುರಿಗಳು 12 ಗಂಟೆಗೆ ಹೋದರೆ ಸಂಜೆ 6 ಗಂಟೆಗೆ ಬರ್ತವೆ. ಇಷ್ಟು ಮಾಡ್ತಾಯಿದ್ದೀವಿ ಸರ್. ಈಗ ಹೌದು ಅದು ಇದು ಇಂಪಾರ್ಟೆಂಟ್ ಆದ ವಿಚಾರ ಇದು ನೀವು ಹೇಳಿದ್ದು. ಯಾಕೆಂದರೆ ಈ ಪ್ರಾಣಿಗಳಿವು ನಮ್ಮ ಮನುಷ್ಯರಿಗೆ ಆಗಲ್ಲ. ಅದಲ್ಲ ಏನು ಮಾಡ್ತದೆ, ಹುಷಾರಿಲ್ಲ ಅಂದರೆ ಅದ್ರ ಮೇಲೆ ನುಕ್ಕೊಂಡು ಹೋಗೋದು, ತಿಳ್ಕೊಂಡು ಹೋಗೋದು, ಬಿದೋಗೋದು, ಅದು ಸರಿಯಾದ ಆಹಾರ ಇಲ್ಲ ಅಂದಾಗ ಯಾವುದೇ ಕಾರಣಕ್ಕೆ ದಯಮಾಡಿ ಅದು ಹುಷಾರಿಲ್ಲ, ಹೊಟ್ಟೆ ಉಬ್ರ ಬತ್ತಾ, ಅದು ಏನಾಗಿದೆ ನೋಡ್ಬೇಕು, ಸಿಂಟಮ್ಸೇ ನೋಡೋದು. ಅದಕ್ಕೆ ಮಾತಾಡಲ್ಲ ಅದು ಈ ಜ್ವರ ಬಂದಿದೆಯಾ ಇಲ್ವಾ. ಜ್ವರ ಫಸ್ಟ್ ಏನು ಮಾಡಬೇಕು ಅಂದರೆ ಟೆಂಪ್ರೇಚರ್ ತಗೊಂಡು ಚೆಕ್ ಮಾಡ್ಬೇಕು ನೀವು. ಯಾವುದು ಕುರಿ ಸಪ್ಪಗಿದೆ ನಿಂತಿದೆ ಅಂದ ತಕ್ಷಣವೇ ಒಂದು ₹100 ಕೊಟ್ಟರೆ ಟೆಂಪ್ರೇಚರ್ ಬರ್ತದೆ. ಟೆಂಪ್ರೇಚರ್ ಜಾಸ್ತಿ ಇತ್ತು ಅಂದರೆ ಜ್ವರ ಇರ್ತಂತ ಮೇಜರ್ ಜ್ವರ ಚೆಕ್ ಮಾಡ್ಕೊಂಡು ನೋಡಬೇಕು ಫಸ್ಟು. ಅದು ತದನಂತರ ಏನಾಗಿದೆ, ಹೊಟ್ಟೆ ಉಬ್ರ ಇದೆಯಾ, ಬೇದಿ ಇದೆಯಾ, ಕಾಲು ನೋವು ಇದೆಯಾ, ಏನು ಸಮಸ್ಯೆ ಅನ್ನೋದನ್ನು ನೋಡ್ಕೋಬೇಕು ನಾವು. ನೋಡ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟನ್ನೇ ನೋಡ್ಕೋಬೇಕು ನಾವು. ಅಷ್ಟೇ ಬಿಟ್ಟು ಗೊತ್ತಾಗ್ಬಿಡುತ್ತೆ ಅದು ಅದು ಸೈಡಲ್ಲಿ ಹೋಗಿ ಎಲ್ಲ ಫೀಡಿಂಗ್ ಮಾಡ್ದಾಗ ಸೈಡಲ್ಲಿ ಹೋಗಿ ನಿಂತಿರ್ತದೆ. ಆ ಸೈಡಲ್ಲಿ ಹೋದ ತಕ್ಷಣವೇ ಏನು ಮಾಡಬೇಕು ನಾವು, ಟೆಂಪ್ರೇಚರ್ ಚೆಕ್ ಮಾಡಬೇಕು. ಜ್ವರ ಇದೆಯಾ ಇಲ್ವಾ, ಯಾಕೆ ನಿಂತಿದೆ ಅಂತ ಫಸ್ಟ್ ಜ್ವರ ನೋಡಬೇಕು. ಟೆಂಪ್ರೇಚರ್ ನಾರ್ಮಲ್ ಇತ್ತು ಅಂದರೆ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಟೆಂಪ್ರೇಚರ್ ಇತ್ತು ಅಂದರೆ ಜ್ವರ ಇತ್ತು ಅಂದರೆ ಜ್ವರಕ್ಕೆ ಏನೋ ಟ್ರೀಟ್ಮೆಂಟ್ ಮಾಡಬೇಕು. ಇಲ್ಲ ಟೆಂಪ್ರೇಚರು ಇಲ್ಲ, ಹೊಟ್ಟೆ ಉಬ್ರ ಬಂದೈತೆ ಏನಂದರೆ ಅದು ಜೀರ್ಣ ಆಗೈತೆ ಅಂತ ಅದು ನೋಡಬೇಕು. ಫಸ್ಟ್ ಏನು ಮಾಡಬೇಕು. ಹೌದು ನೀವೇನ್ ಮಾಡ್ತೀನಿ, ಹೊರಗಡೆನೂ ಕರ್ಕೊಂಡು ಹೋಗ್ತೀನಿ, ಇಲ್ಲೂ ಕಟ್ಟಾಗ್ತಾ ಇದ್ದಾರೆ. ಈಗ ಹೈಟೆಕ್ ಶೆಡ್ ಅಲ್ಲಿ ಏನಾಗ್ತಾ ಅಂದ್ರೆ ಬರೀ ಒಳಗಡೆ ಮಾತ್ರ ಕಟ್ಟಾಗ್ತಾ ಇದ್ದಾರೆ. ಈಗ ಹೊರಗಡೆ ಬಿಡಕ್ಕೂ ಮತ್ತೆ ಇಲ್ಲೇ ಕಟ್ಟಾಕ್ ಸಾಕೋಕ್ಕೂ ಏನು ವ್ಯತ್ಯಾಸ ಆಗ್ಬೋದು? ಯಾಕೆಂದ್ರೆ ನೀವು ಈಗ ಹೈಟೆಕ್ ಶೆಡ್ ಅಲ್ಲೂ ಮಾಡ್ತಾ ಇದ್ದೀರಾ, ಜೊತೆಗೆ ಹೊರಗಡೆನೂ ಕಟ್ತಾ ಇದ್ದೀರಾ. ಏನ್ ಅನುಭವ ಆಗಿದೆ ನಿಮ್ಗೆ ಅದ್ರ ಬಗ್ಗೆ? ಈಗ ಹೈಟೆಕ್ ಶೆಡ್ ಮಾಡೋದ್ರಿಂದ ರೋಗಗಳು ಕಂಟ್ರೋಲ್ ಆಗುತ್ತೆ, ಕ್ಲೀನಾಗಿ ಇಟ್ಕೋಬೋದು. ಅದನ್ನು ಪ್ರಾಣಿ ಹೈಟೆಕ್ ಇರೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರ್ತದೆ. ಆ್ಯಕ್ಚುಲಿ ಸುತ್ತಲೂ ಗಾಳಿ ಬೆಳಕು ಇರ್ತದೆ. ಜೊತೆಗೆ ಅವಕ್ಕೆ ಸಮ ಪ್ರಮಾಣವಾದ ಆಹಾರ ಕೊಡ್ಬೋದು, ಎಲ್ಲಕ್ಕೂ ಸಮವಾಗಿ ಆಹಾರ ಕೊಡ್ಬೋದು. ಈಗ 100 ಕುರಿಗಳಿದೆ ಅಂದರೆ 2 kg ಅಂತ ಹಾಕಿದ್ರೆ ಕರೆಕ್ಟಾಗಿ ಇನ್ನು 2 kg ಸರ್ವರ್ ಆಗುತ್ತೆ. ಈಗ ಬುಟ್ಟಾಗ ಒಂದು ಮೇಯ್ತದೆ, ಒಂದು ಮೇಯಲ್ಲ, ಸಿಗಲ್ಲ, ಸರಿಯಾದ ಆಹಾರ ಸಿಗಲ್ಲ. ಅಲ್ಲಿ ಕೆಲವೊಂದು ಕಡೆ ಸಿಗ್ತದೋ ಸಿಗಲ್ವೋ ಏನೋ ಗೊತ್ತಿಲ್ಲ. ಅದೇನೋ ಹೇಳೋಕ್ಕೆ ಆಗಲ್ಲ, ಅದನ್ನು ಇಷ್ಟೇ ಸರಿ ಹೇಳೋಕ್ಕೆ ಆಗಲ್ಲ. ಇಲ್ಲಿ ಮೇಲಿಲ್ಲ, ಅಲ್ಲಿ ಮೇಲಿಲ್ಲ, ಇಲ್ಲಿಂದ ಓಡಾಡ್ಸ್ಕೊಂಡು ಮಾಡಬೇಕಾಗ್ತದೆ. ಇಲ್ಲ ಹಂಗಿಲ್ಲ. ಈಗ 100 ಕುರಿಗಳವೆ ಅಂದರೆ 2 kg ನಾವು ಫೀಡ್ ಮಾಡ್ತೀವಿ ಅಂದರೆ ಕರೆಕ್ಟಾಗಿ 200 kg ಥರದ ಮೇವು ಹಾಕಿದ್ರೆ ಮುಗಿದೋಯ್ತದೆ, ಒಂದು ಟೈಮಲ್ಲಿ ಕ್ಲೋಸ್ ಆಗೋಗ್ತದೆ. ಈ ಸಮ ಪ್ರಮಾಣದಲ್ಲಿ ಆಹಾರ ಸಿಗ್ತದೆ. ಆಮೇಲೆ ಜೊತೆಗೆ ಈ ನಾವು ಕೊಪ್ಸ ಕುರಿಗಳನ್ನ ನಾವು ಮನೇಲಿ ಯಾಕೆ ಇಟ್ಕೊತೀವಿ ಅಂದರೆ ಅವು ಚಲನೆ ಮಾಡಲ್ಲ. ಮನೇಲೆ ಕುತ್ಕೊಂಡು ಚೆನ್ನಾಗಿ ತಿಂತಾ ಇದ್ರೆ ಏನು ಮಾಡ್ತವೆ, ಚೆನ್ನಾಗಿ ಫ್ಯಾಟಿಂಗ್ ಜಾಸ್ತಿ ಆಗ್ತದೆ. ಈ ತಾಯಿ ಕುರಿಗಳು ಏನಾರು ಅಟ್ಲೀಸ್ಟ್ ಆಚೆಗೆ ಓಡಾಡ್ತಾ ಇದ್ದರೆ ಆ್ಯಕ್ಚುಲಿ ಎಕ್ಸಸೈಸ್ ಆಗ್ದಂಗೆ ಆಗ್ತದೆ. ಆಮೇಲೆ ಜೊತೆಗೆ ಸ್ವಲ್ಪ ಹೆಲ್ತಿಯಾಗಿರುತ್ತೆ. ಆ್ಯಕ್ಚುಲಿ ತಾಯಿ ಕುರಿಗಳು ಅನಿಮಲ್ಸ್ ಅಂದರೆ ಹೆಣ್ಣು ಕುರಿಗಳು ಮಾತ್ರ ಸ್ವಲ್ಪ ಓಡಾಡೋದ್ರಿಂದ ಹೆಲ್ತಿಯಾಗಿರುತ್ತೆ. ನಿಮ್ಮ ಪ್ರಕಾರ ಬೆಟ್ರು ಹೈಟೆಕ್ ಶೆಡ್ ಅಂತ ಆ ಥರ ಏನಿಲ್ಲ. ಬಟ್ ಅದನ್ನೇ ಮಾಡ್ಕೊಂಬಂದಿದ್ದು ಜಾಸ್ತಿ ವರ್ಷ, ನಾನು 15 ವರ್ಷದಿಂದ ಮಾಡ್ಕೊಂಬಂದಿರೋದೆಲ್ಲ ನೆಲದಲ್ಲೇ, ಏನು ತೊಂದರೆ ಇಲ್ಲ. ಈ ಮಳೆ ಮತ್ತು ಚಳಿ ಈ ಥರದೆಲ್ಲ ವೈಪರೀತ ಆಗ್ತಾಯಿದೆ. ಇವತ್ತು ನೋಡ್ತಾ ಇದ್ದೀರಲ್ಲ, ಒಂದು ಮಳೆ ಹೋದರೆ ಚೆನ್ನಾಗಿ ಮಳೆ ಒಯ್ದು ಬಿಡ್ತದೆ, ಮಳೆ ಹೋದರೆ ಮಳೆ ಹೊಂಟೋಯ್ತದೆ. ಅದ್ರ ಜೊತೆಗೆ ಈ ಮರಿಗಳ ಕಾಲದಲ್ಲಿ ಮಣ್ಣುಗಳು ತಿನ್ಬಿಡೋದು ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ. ಆವಾಗ ಮಣ್ಣು ತಿಂತಿದ್ದಂಗೆ ಬೇದಿ ಸ್ಟಾರ್ಟ್ ಮಾಡ್ತದೆ ಮರಿಗಳು, ಜೀರ್ಣ ಆಗಲ್ಲ. ಮಣ್ಣು ಬೇದಿ ಮಾಡ್ತಿದ್ದಂಗೆ ಮರಿಗಳು ವೀಕ್ ಆಗ್ತದೆ. ಹಂಗಾಗಿ ಆಚೆನೂ ಮೇಯಿಸಿ ಹೈಟೆಕ್ ಶೆಡ್ ಇದ್ದರೆ ತುಂಬಾ ಉತ್ತಮ ಅನ್ಕಡಿ ನಂಗೆ ಗೊತ್ತು, ನನ್ನ ಅನಿಸಿಕೆ ಪ್ರಕಾರ. ನೀವು ಬೇರೆ ಫಾರ್ಮ್ಗೆ ಹೋಗ್ಬೋದಾಯ್ತು. ಹೌದು, ಫಾರ್ಮ್ ಮಾಡ್ಬೋದಾಯ್ತಲ್ಲ. ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಬಾಯ್ಲರ್ ಕೋಳಿ, ಈ ಥರ ವೆರೈಟಿ ಇವೆಲ್ಲ ಇದೆ. ಹೌದು. ನೀವು 10 ವರ್ಷದಿಂದ ಇದನ್ನೇ ಮಾಡೋಕ್ಕೆ ಕಾರಣ? ಸರ್, ನಮ್ಮ ಮೂಲ ನಾವು ರೈತ ಕುಟುಂಬ ವರ್ಗಿದ್ರು. ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ರೈತರಾಗಿದ್ವಿ. ಅವರು ಕುರಿ ಸಾಗಾಣಿಕೆ ಮಾಡ್ತಾಯಿದ್ರು. ನಾವು ಆ್ಯಕ್ಚುಲಿ ಹಸುಗಳು ಮಾಡಬೇಕು ಅಂತ ಆಸಕ್ತಿ ಇತ್ತು. ಆ್ಯಕ್ಚುಲಿ ಕುರಿ ಜೊತೆಗೆ ಹಸು ಸಾಗಾಣಿಕೆ ಮಾಡಬೇಕು ಅಂತ. ನೀರು ಸಮಸ್ಯೆ ಆಗ್ತಿದೆ, ತುಂಬಾ ನೀರು ಸಮಸ್ಯೆ ಐತೆ. ನಾನೀಗ 1400 ಅಡಿ ಬೋರ್ವೆಲ್ ಕರೆದಿದ್ದೀನಿ ನಾನು. ಆಗ್ತೀನಿ 2000-3000 ಲೀಟ್ರ್ ನೀರು ಬರ್ತಾಯಿದೆ ಅಷ್ಟೇ. ಅಂದರೆ ಆ ಹಸುಗಳಿಗೆ ಸೀಮೆ ಹಸು ಅಂದರೆ ಎಷ್ಟು ಬೇಕು ಗೊತ್ತಲ್ಲ ನಿಮಗೆ? 250 ಲೀಟ್ರ್ ಬೇಕು ಒಂದು ಹಸುಗೆ. ವೆದ್ಗೆ ಒಂದು ಹಸು ಸಾಗಾಣಿಕೆ ಮಾಡಿದ್ರೆ 250 ಲೀಟ್ರ್ ನೀರು ಬೇಕು. ಇವಕ್ಕೆ ಹಂಗಾಗಲ್ಲ. ನೀರು ಕುಡಿಯೋಲಿಕ್ಕೆ ಮಾಡಿದ್ರೆ ನಾವು ತೊಳೆಯೋಂಗಿಲ್ಲ, ನೀರೇ ಬೇಕಿಲ್ವ ನಮಗೆ. ಕುಡಿಯೋ ಕಾಲದಲ್ಲೇ ಇನ್ನೇನು ಅವಶ್ಯಕತೆ ನೀರೇ ಬೇಕಿಲ್ಲ ಇತ್ತು ಗೊತ್ತಿದ್ದಂಗೆ. ಹಂಗಾಗಿ ನಾನು ಈ ಕಡೆ ಇಂಟ್ರೆಸ್ಟ್ ತೆಗೆದ್ವಿ. ಸೊ ಅಂದರೆ
ಒಣ ಬೇಸಾಯದಲ್ಲೂ ನಾವು ಒಬ್ಬ ಮಾದರಿಯಾಗಿ ಬದುಕ್ಬೋದು ಅನ್ನೋದಕ್ಕೆ ಒಂದು ನಾನು ತೋರಿಸ್ಬೇಕು ಸಮಾಜಕ್ಕೆ. ಈಗ ಸೀಮೆಸ ನೀರಿಲ್ಲಪ್ಪ ಅನ್ನೋ ಥರ ಇದ್ಬಿಟ್ಟು ಇನ್ನೊಂದು ಅಡಾಪ್ಟ್ ಆಗಿದ್ವಿ ಅಷ್ಟೇ. ಕೋಳಿ ಫಾರಮ್ಮು ಅದಕ್ಕೂ ನೀರು ಬೇಕೇ ಬೇಕಲ್ಲ ಬಸ್. ಹೌದು, ಹಂಗಾಗಿ ನಾನು ಈ ಕಡೆ ಬಂದೆ. ಸರ್ ನಾವೇನು ತಂದಿಲ್ಲ ಇಲ್ಲಿವರೆಗೂ, ಏನು ನಮ್ಮವನೇ ನಾವು ಒಂದು ಮುಂಚೆಗಿಂದಲೂ ನಮ್ಮನೆ ಕುರಿ ಇದ್ವಿ, 10-20 ಹಿಂಗೆ ಇರ್ತಿದ್ವಿ. ಅದನ್ನೇ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗಿದ್ದೀನಿ. ಇಲ್ಲ, ಮಾರಾಟ ಮಾಡಿಬಿಟ್ಟಿದ್ದೀನಿ, ಸಾಕಷ್ಟು ಮಾರಾಟ ಮಾಡಿಬಿಟ್ಟಿದ್ದೀನಿ. ಇತ್ತೀಚೆಗೆ ಒಂದು 2 years 3 years ಇಂದೀಚೆಗೆ ಸ್ವಲ್ಪ ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ಭಗವಂತ ಶಕ್ತಿ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟರೆ ಇನ್ನೂ ಮಾಡೋಣ ಅಂತ ಆಸೆ. ಒಂದು 500 ಅನಿಮಲ್ ಮಾಡಬೇಕು ಅಂತ ಆಸೆ ಐತೆ ಸರ್. ಹೌದು, ಮಾಡೋಣ. ಏನ್ ತರ ಸೆಲೆಕ್ಷನ್ ಅನ್ರಿ? ಹೌದು, ಇಲ್ಲ ಕೊಂಡ್ಕೊಂಡು ಬರೋ ಸೀನರಿ ಇಲ್ಲ. ರೈತರು ಸೆಲೆಕ್ಷನ್ ಮಾಡ್ಬೇಕು ಅಂದ್ರೆ ಕಣ್ಣೆರಡು ಚೆನ್ನಾಗಿ ಕಾಣ್ತೀವಿ. ಆ ಕುರಿಗಳು ಮೀಸೋರು ಇದ್ರೆ ನೋಡ್ಬೇಕು ಫಸ್ಟು. ಏಕೆಂದ್ರೆ ಕುರಿ ಪ್ರಾಣಿಗಳು ಅವೇನು ಹೇಳಲ್ಲ ನಮ್ಗೆ, ಕಣ್ಣು ಕಾಣಲ್ಲ ಅದೆಲ್ಲ ಏನು ಹೇಳಲ್ಲ, ಯಾವುದು ಹೇಳಲ್ಲ. ಅದು ಚೆನ್ನಾಗಿ ಹೆಲ್ತಿಯಾಗಿದೆಯಾ ಅನ್ನೋದು ಬದಲು, ಆರೋಗ್ಯವಾಗಿದೆಯಾ ಅಂತ ನೋಡಬೇಕು. ಅದು ಬದಲು ಕಣ್ಣುಗಳು ನೋಡಬೇಕು, ಕಿವಿ ನೋಡಬೇಕು, ಕಾಲುಗಳು ಸೊಟ್ಟ ಆಗಿರ್ತವೆ, ಅವೆಲ್ಲ ಅವನ್ನೆಲ್ಲ ನೀಟಾಗಿದ್ರೇ ಮಾರ್ಕೆಟಿಂಗಲ್ಲಿ ಚೆನ್ನಾಗಿರ್ತದೆ, ಹೆಲ್ತಿಯಾಗಿರ್ತದೆ. ಈಗ ಕುಂಟ್ಕೊಂಡು ಹೋಗ್ತಾ ಇದ್ರೆ ಯಾರು ತೊಗೊಳ್ಳಲ್ಲ ಅದೆಲ್ಲ. ಹಂಗೆ ಒಂದು ಲೆವೆಲ್ ಡೌನ್ ಆಗ್ತದೆ. ಮನುಷ್ಯನ ಥರ ಎಲ್ಲ ಸಾಮಾಜಿಕವಾಗಿರಲ್ಲ ಅದೆಲ್ಲ. ಒಳ್ಳೆ ಆರೋಗ್ಯವಾಗಿರಬೇಕು, ಹೆಲ್ತಿಯಾಗಿರೋದು ಎಲ್ಲ ಥರದ್ದು ಚೆಕಪ್ ಮಾಡಿ ಆದಷ್ಟು ನೋಡಿ ತರೋದು ಒಳ್ಳೆಯದು. ಮರಿಗಳು ಪರ್ಚೇಸ್ ಮಾಡೋದಾದರೆ ಎಳೆ ಮರಿಗಳು ತಂದು, ಹಾಲು ಕುಡಿಯೋ ಮರಿಗಳು ತರಬಾರ್ದು. ಮಿನಿಮಮ್ 3-4 months ಆಗಿರಬೇಕು. ಯಾಕೆಂದರೆ ಅವು ಒಬ್ಬ ಹಾಲು ಕುಡಿದೇ ತಾಯಿ ಹತ್ರ ಬದುಕಿರ್ತವೆ. ನಾವು ಹಾಲು ಕುಡಿದ ಮರಿಗಳನ್ನ ತಂದುಬಿಟ್ರೆ ಎಲ್ಲಿ ಪಾಪ ಅವು ಉಡನೆ ತಿನ್ನೋಕ್ಕೆ ಶಕ್ತಿ ಗೊತ್ತಿರೋಲ್ಲ ಅವಕ್ಕೆ. ಅವೇನೋ ಸುಮ್ಮನೆ ಸಣ್ಣ ಸಣ್ಣ ಆಹಾರ ತಿಂದು ಬದುಕಿರ್ತವೆ. ನೀವು ದಿಢೀರಂಥ ಮರಿಗಳನ್ನ ತಂದುಬಿಟ್ಟು ನೀವು ಸಾಕ್ಬೋದು. ಈ ಸಂತೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ದುಡ್ಡಿನ ಆಸೆಗೆ ರೈತರು ಮರಿಗಳು ಮಾರಾಟ ಮಾಡಿಬಿಡ್ತಾರೆ. 8 10 kg 12 kg 10 kg ಮರಿಗಳನ್ನ. ಅವೇನು ಮಾಡ್ತವೆ ಪಾಪ, ತಾಯಿ ಜೊತೆಲೇ ನೋಡಿ, ತಾಯಿ ಹೆಂಗೆ ಮಲಗಿದ್ದಾವೆ, ಅವ್ರ ಅಮ್ಮನ ಜೊತೆಲಿ ಹೆಂಗೆ ಮಲಗಿರ್ತವೆ ನೋಡಿ. ಹಂಗೆ ಮಲ್ಕೊಂಡು ಒಂದು ಅಟ್ಯಾಚ್ಮೆಂಟಿಂದ ಆಹಾರ ತಿನ್ಕೊಂಡು ಹಾಲು ಕುಡಿದು ಚೆನ್ನಾಗಿ ಬೆಳೆದಿದ್ರೆ, ಉದಾಹರಣೆ ನಿಮ್ಗೆ ತೋರಿಸ್ಬೋದು. ನಮ್ಮ ಮನೆ ಒಂದು ಮರಿಗೆ ಅರ್ಧ ಲೀಟ್ರ್ ಹಾಲು ಕೊಡ್ತೀವಿ. ಅಲ್ಲೊಂದು ಮನೆ ಇದೆ ನಿಮ್ಮ ಹತ್ರ, ನೋಡಿದ್ರಿ ನೀವು? ಒಂದೊಂದು ಶಿವ ಅಂತ ಒಂದು ಹೇಳಿದ್ರಲ್ಲ, ಅದು ಅರ್ಧ ಲೀಟ್ರ್ ಹಾಲು ಕೊಡ್ತೀವಿ. ಒಂದು ಮರಿಗೆ ಅರ್ಧ ಲೀಟ್ರ್ ಹಾಲು ಕೊಡ್ತಾ ಇದ್ದೀವಿ ನಾವು. ಅದು ಅದ್ರ ಜೊತೆ ಗುಡ್ಡಿದೆಯಲ್ಲ, ಅದ್ರ ಜೊತೆ ಗುಡ್ಡಿದೆಯಲ್ಲ ಮರಿ, ಅದು 5 kg ಐತಿ, ಅದು 2.5 kg ಐತಿ. ಅಂದರೆ ತಾಯಿ ಕೊಡೋ ಹಾಲು ಎಷ್ಟು ಗುಣಮಟ್ಟದ ಅಂದರೆ ಫ್ಯಾಟನಿಂಗ್ ಬಂದು ಅಂದರೆ ಇನ್ಕ್ರೀಸ್ ಆಗೈತೆ ಅಂದರೆ, ನಾವು ಅರ್ಧ ಲೀಟ್ರ್ ಹಾಲು ಕೊಡೋದಕ್ಕಿಂತಲೂ ಪವರ್ ಇದೆ. ಹಂಗಾಗಿ ಚೆನ್ನಾಗಿ ಹಾಲು ಕುಡಿದಿರ್ತಕ್ಕಂಥ ಮರಿ ಚೆನ್ನಾಗೆ 3 months ಆಗಿರಬೇಕು. ಮೇಜರ್ ಏನು ಬೇಕು ಗೊತ್ತಾ ಸರ್, ತಾಯಿ ಹಾಲನ್ನ ಚೆನ್ನಾಗಿ ಕುಡಿಸ್ಬೇಕು, ಚೆನ್ನಾಗಿ ಫೀಡಿಂಗ್ ಮಾಡ್ಬೇಕು. ಆ್ಯಕ್ಚುಲಿ ಚೆನ್ನಾಗಿ ತಾಯಿ ಹಾಲು ಕುಡಿತು ಅಂದರೆ ಚೆನ್ನಾಗಿ ಮೂಳೆ ಗಟ್ಟಿಯಾಗಿ ಚೆನ್ನಾಗಿ ಬೆಳವಣಿಗೆ ಆಗ್ತವೆ ಮರಿಗಳು. ಹಾಲೇ ಕುಡ್ದಿಲ್ಲ, ನಾವು ಹಾಲೆ ಮರಿಗಳೆಲ್ಲ ಎತ್ಕೊಂಬಂದು ನಾವು ಸಾಕಕ್ಕೆ ಹೋದ್ವಿ, ಬೂಸ ಹಾಕ್ತೀವಿ, ಇನ್ನೊಂದು ಹಾಕ್ತೀವಿ, ಅಜೀರ್ಣವಾಗಿ ತಿಂತದೆ. ತಿಂದಾಗ ಹೊಟ್ಟೆಲಿ ಕರಗಲ್ಲ, ಬೇದಿ ಸ್ಟಾರ್ಟ್ ಆಗ್ತದೆ. 10 kg ಇರೋದು 8 kg ಆಗುತ್ತೆ. ಹಾಗಾಗಿ ವೀಕ್ ಆಗಿಬಿಡ್ತದೆ. ವೀಕ್ ಆಯಿತು ಅಂದರೆ ಅಲ್ಲಿ ನಿನ್ನ ಸಾವು ನೋವುಗಳು ಜಾಸ್ತಿ ಆಗ್ತಾ ಇರ್ತವೆ. ಹಾಗಾಗಿ ತಗೊಳ್ಳೋಂಥ ಪರ್ಚೇಸ್ ಮಾಡೋವಂಥ ಯುಗರು ಸ್ವಲ್ಪ ಕೂದಲು ಪೇಡಾಗಿರ್ತದೆ. ಆ್ಯಕ್ಚುಲಿ ನೋಡಿ ಇಲ್ಲಿ ಕಾಣಿಸ್ತದೆ ನಿಮಗೆ, ನೋಡಿ ಇಲ್ಲಿ ಕೂದಲೆಲ್ಲ ಪೇಡಾಗೈತೆ. ಈ ಥರ ಎಳೆ ಮರಿಗಳು ಎಲ್ಲ ನೋಡಿ ಹಿಂಗೆ ಈ ಥರದ್ದೆಲ್ಲ ಪರ್ಚೇಸ್ ಮಾಡೋದ್ರಿಂದ ಅವುಗೆ ಆಗಲ್ಲ. ಆಗಾಗಲಿ 3-4 months ಆಗಿರ್ತಕ್ಕಂಥ ಕುರಿ ಮರಿಗಳನ್ನೇ ಪರ್ಚೇಸ್ ಮಾಡಿ ಸಾಕಾಣಿಕೆ ಮಾಡೋದ್ರಲ್ಲಿ ಉತ್ತಮ ಅಂತ ನನ್ನ ಅನಿಸಿಕೆ ಹೇಳ್ತೀನಿ ಸರ್.